ಸೌಬಲ ರಾಜ ಹಸ್ತಿನಾವತಿಯ ರತ್ನ ಸಿಂಹಾಸನದಲ್ಲಿ ನಿನ್ನ ಸಹೋದರರ ಸಮ್ಮುಖದಲ್ಲಿ ಆ ದುರ್ಯೋಧನ ವಂಶವನ್ನು ನಿರ್ವಂಶ ಮಾಡುವೆನೆಂದು ನೀನು ಮಾಡಿದ ಶಪಥವೇನಾಯಿತು? ನಿನ್ನ ಪ್ರತಿಜ್ಞೆ ಏನಾಯಿತು ಸೌಬಲ ರಾಜ? ನಿನ್ನ ಶಪಥವೇನಾಯಿತು? ಸಾಧ್ಯ ಈ ಸೌಬಲರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವಾತ ಮಂಗಳೂರುಗಳೇ ಸಾಧ್ಯ ಏನಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕಂಠದ ಕುಕ್ಷೀಕತೆಯ ಪ್ರವೀಣ ಮದಮಾಸ್ತರ್ಯದ ಮಹಾನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸಹಸ ಸಲ್ಲಾಪ. ದುರ್ಯೋಧನ ದುಷ್ಟ ದುರ್ವೇದಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ಅಂದು ನನ್ನ ಹತಭಾಗ್ಯ ಸೋದರರು ನನ್ನನ್ನು, ನನ್ನ ಜನ್ಮದಾತನನ್ನು ಈ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಆ ಚಿತ್ರ ವಿಚಿತ್ರವಾದ ಶಿಕ್ಷೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ ಈ ನನ್ನ ಗುಂಡಿಗೆಯು ನಡಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸೋದರರಿಗೆ ದಿನಕ್ಕೊಂದು ಇಡಿಯನ್ನ, ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆಲ್ಲವೇ ಸುಯೋಧನ, ಕೊಡುತ್ತಿದ್ದೆಲ್ಲವೇ? ಆ ನೀನು ಕೊಡುತ್ತಿದ್ದ ಒಂದು ಇಡಿ ಅನ್ನ, ಒಂದೇ ಒಂದು ಒರಳಲಿಂದ ನಮ್ಮಗಳ ಹಸಿವು ದಾಹ ನೀಗುತ್ತಿರಲಿಲ್ಲ ಸುಯೋಧನ, ನೀಗುತ್ತಿರಲಿಲ್ಲ. ಆ ನನ್ನ ಹತಭಾಗ್ಯ ಸೋದರರು ಅದೆಲ್ಲವನ್ನು ನನಗಿತ್ತು ತಾವೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು ಸುಯೋಧನ, ಹತರಾದರು. ಆ ದಾರುಣ್ಯ ದೃಶ್ಯವು ಈಗಲೂ ಈ ನನ್ನ ಸ್ಮೃತಿ ಪಟಲದಿಂದ ಅಚ್ಚುಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಕೃಶವಾಗಿರುವ ಈ ನನ್ನ ಈ ದೇಹವನ್ನು ಅಣುವಾಗಿ ತುಂಡರಿಸಿದರೂ ಕೂಡ ಪ್ರತಿಕಾರಕ್ಕೆ ಪ್ರತಿಕಾರ, ಸಾರಿಗೆ ಸಾಡು, ರಕ್ತಕ್ಕೆ ರಕ್ತ ಎಂಬ ಮಾಸ್ತರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನ ನರಸಲು ಅಸಾಧ್ಯ ಸುಯೋಧನ, ಅಸಾಧ್ಯ. ಅಂದು ನೀನು ನಮ್ಮೆಲ್ಲರ ಮೇಲಿಟ್ಟ ದ್ವೇಷದ ಜ್ವಾಲೆಯು ಹೇಗಲೂ ದಗದಗನೆ ದಹಿಸುತ್ತಿರುವುದು. ದಗದಗ ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದ ದಾಹವು ಎಲ್ಲೆಲ್ಲೂ ಹೊಳೆಯುವುದಂತ ಕುರುವಂತದರು. ಹರಡಿದ ದಾಹವು ಎಲ್ಲೆಲ್ಲೂ ಹೊಳೆಯುವುದೆಂಟು ಕೊಡುವಂತದರು. ದಗದಗ ನೆದ್ದಿದ ದೇಶದ ಜೋಲೆ ದಯಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನ.
ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಈ ಸೆರೆಮನೆಗಳು ಸಾವ. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಈ ಸೆರೆಮನೆಗಳು ಸಾವು. ದಗದಗ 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 ನೆದ್ದಿದ ದ್ವೇಷದ ಜೋಲೆ, ದಯಿಸುತ್ತಿರುವುದು ಲೋಕ ಕರಾಳೆ. ಯೋಧನ ನೂರವರಲ್ಲೊಬ್ಬ ಉಳಿದಿಹನೀಗ, ತೀರಿಸಲನು ಜರ ಸಾಲವ ಬೇಗ. ನೂರವರಲ್ಲೊಬ್ಬ ಉಳಿದಿಹನೀಗ, ತೀರಿಸಲನು ಜರ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆಯ ಸಾಡು ಸಾಡು ಸಾಡು, ಎಮ್ಮರವಾಗಿದೆ ಎಣ್ಣೆಯ ಸಾಡು, ಸ್ಮಶಾನವೆನಿಪುದು ಕೌರವ ನಾಡು. ಎಮ್ಮರವಾಗಿದೆ ಎಣ್ಣೆಯ ಸಾಡು, ಸ್ಮಶಾನವೆನಿಪುದು ಕೌರವನ. ದಗದಗ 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 ನೆದ್ದಿದ ದೇಶದ ಜೋಲೆ, ದಯಿಸುತ್ತಿರುವುದು ಲೋಕ ಕರಾಳೆ ಲೋಕ ಕಹಾಳೆ. ದುರ್ಯೋಧನ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಅಂದು ನಾನು ಸಹ ನಿನ್ನಂತೆಯೇ ಈ ನನ್ನ 99 ಮಂದಿ ಸೋದರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಮಸ್ತ ಸಾಮಂತ ರಾಜರಿಂದ ಓಲೈಸಿಕೊಂಡು शकुनी महाराज की, शकुनी महाराज की, सौबला महाराज की जय. ರಾಜ್ಯಭಾರ ಮಾಡಬಹುದಾಗಿತ್ತು, ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು. ಸುಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ಅಂತೆ ನಾನು ನಿನ್ನೊಡೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದ ಛಾದಿಸಬೇಕು. ಮೋಸಗಾರರನ್ನು ಅದರಲ್ಲೂ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಈ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲೇ ಮುಳುಗಿಸುವೆನು. ಸುಯೋಧನ, ನೀನು ಯಾವ ಮದದಿಂದ ಮೆರೆಯುತ್ತಿರುವೆ? ಈ ರಾಜ್ಯದ ಮದ, ಈ ಅಧಿಕಾರದ ಮದ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು ರೇಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ರೇಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ ಗೌರವ, ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶದ ಸಂಚು ಇದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ಎನ್ನ ಕುಲನಾಶದ ಸಂಚು ಇದೆ ಎನ್ನ ಮನದಲ್ಲಿ. ದರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕುಲನಾಶದ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕುಲನಾಶದ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನ
ನನ್ನದು ತಪ್ಪು ಇಲ್ಲ ನನ್ನದು ತಪ್ಪು ಸುಯೋಧನ, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಹೆಚ್ಚ ನಾನು ನೋಡುವೆ, ತಾಯಿ ನಾನು ನೋಡುವೆ. ವೀರಧನುವ ಹಿಡಿದಂತ ಧೀರ ಪಾರ್ಥನು, ಯೋಧನ ವೀರಧನುವ ಹಿಡಿದಂತ ಧೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂತ ಕರ್ಣನು, ಪಾಪ ಕರ್ಣ. ವೀರಧನುವ ಹಿಡಿದಂತ ಧೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಪಟ್ಟಿ ಕೆಡುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಪಟ್ಟಿ ಕೆಡುವನು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು ಶ್ರವಣ, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲೆ ಕೊಟ್ಟು ನಾನು ನೋಡುವೆ, ಹೆಚ್ಚ ನಾನು ನೋಡುವೆ, ತಾಯಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಸುಯೋಧನ, ಅಂದು ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬ, ಈಗಲೂ ಈ ನನ್ನ ಗುಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ಅಣ್ಣ ಅಣ್ಣ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ ಅಣ್ಣ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಜನವನ್ನು ಮಾಡಿತು. ದುರ್ಯೋಧನ, ಈ ನರಕದ ಭಯಂಕರ ಹಿಂಸೆಗಿಂತಲೂ ಮುಂದೊದಗುವ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಭಯಾನಕ, ಅತಿ ಭಯಾನಕವಾದುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಕುರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸಿರು ಬಿಡುವವರಿಲ್ಲಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಹಿಡಿಸುವೆ. ಅಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ನಷ್ಟರಲ್ಲಿ ಒಬ್ಬ ಏನಯ್ಯ ಹಸಿದ ಎಪ್ಪುಲೆ ಅಂತ ಅವ್ರು ಬಡಿಸಿ ಬಂದೆ ಇಲ್ಲಯ್ಯ. ನಾನು ಮಾಡಿದ ಕಾರ್ಯವೂ ಯುಕ್ತವೇ ಶಕುನಿ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕುತರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳ್ಬಳಗಳಿಂದ ಇಡೀ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಈ ದುರ್ಯೋಧನಿಗೆ ಉಚಿತವೇ. ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಯೋಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅವನ ಮಾತನ್ನು ನಿರಾಕರಿಸಿದನು ಮಾವ, ನಿರಾಕರಿಸಿದನು. ಸುಯೋಧನ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಆತನ ಮಾತು ಪರಿಹಾಸವಲ್ಲ ಬಿಡು ಸುಯೋಧನ. ಸೋದರ ಅಣ್ಣ,
ನೋಡಿ ಬಂದೆನೋ ಕೃಷ್ಣ ಗೈದ ಪದ್ಯ ಇದರ ಮನೆಯಲ್ಲಿ ಹನುಮನ ತಿಂಡಿಯು ಇದರ ಮನೆಯಲ್ಲಿ ಹನುಮನ ಕೊಂದಿಸುವುದನ ನೋಡಿ ಬಂದೆನೋ ಕೊಂದಿಸುವುದನ ನೋಡಿ ಬಲ್ಲ ಕೈದನ ಚಲ್ಲದ ಕಾರ್ಯ ಬಲ್ಲ ಕೈದನ ಚಲ್ಲ ಬಲ್ಲ ಪೂಜೆ ನೋಡಿ ಬಂದೆನೋ ಕೃಷ್ಣ ಗೈದ ಪದ್ಯ ಬಲ್ಲ ಗೈದ ಪದ್ಯ ಕೃಷ್ಣ ಗೈದ ಕೃಷ್ಣನು ಅತ್ಯನೊಂದಿಗೆ ಬರೆಯು ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸಿರೋದಿಲ್ಲ ಶಾಂತಿ ಸಂಧಾನ ನಡೆಸೋದು ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ಹೌದಾ ಗಜ? ನಡೆ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಆ ಕೃಷ್ಣನು ನಮ್ಮ ಸತ್ಕಾರ ಸ್ವೀಕರಿಸಿದ ಅಥವಾ ನಮ್ಮ ಸತ್ಕಾರ ಸ್ವೀಕರಿಸುವ ಯೋಗ್ಯತೆ ಆ ಗೊಲ್ಲರಿಗೆಲ್ಲಿದೆ. ಎಷ್ಟೇ ಆಗಲಿ ಗೊಲ್ಲರಿಂದ ಪರಿಪೋಷಣ ಆ ಗೊಲ್ಲನು ದರಿದ್ರ ಇದರ ಮನೆ ಆಶ್ರಯಿಸಿದ ಎಷ್ಟೊಂದು ಹವಾಹರಣ ಅವೇ ಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪ್ರಾಧೀನನು, ವಿದುರನಂತಹ ಭಕ್ತರು ಆತನಿಗೆ ಮತ್ತಿನ್ಯಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಸಹೋದರ, ನನ್ನ ಮಾತು ನಿಮಗೆ ರುಚಿಸುವುದಿಲ್ಲ. ರಾಜ್ಯಸಭೆಯಲ್ಲಿ ಸಹೋದರ, ಸಹೋದರ, ಅಣ್ಣ ಸಹೋದರ, ಈಗ ನನ್ನ ಮಾದರಿಗೆ ರುಚಿಸುವುದಿಲ್ಲ. ಮುಂದೆ ತಾನೇ ಗೊತ್ತಾಗುವುದು. ನಿಲ್ಲು ಸಹೋದರ, ನಿಲ್ಲು ಸಹೋದರ. ಅಭಿಮಾನಿಶಾಲಿಯಾದ ನನ್ನ ತಮ್ಮನನ್ನು ಸಮಾಧಾನ ಪಡಿಸುವುದು ನನಗೂ ಒಂದು ಸಾರಿ ದುಸ್ಸಾಹಸವೆನ್ನುವುದು. ಸುಯೋಧನ, ಮದಗಜಗಳೆಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಇದಾಗಿರಲಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲಿ ಅಥವಾ ಸುಯೋಧನ, ನೀನು ಸಂಧಾನಕ್ಕೆ ಸಮ್ಮತಿಸಿ ಒಮ್ಮೆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ನಾಂದಿಯಾಡವೆ. ಅಲ್ಲವಯ್ಯ, ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ತಮ್ಮ ರಾಜ್ಯದ ಮೇಲಿದ ಹಕ್ಕು ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜ್ಯರಕ್ಷೆಯನ್ನು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಒಂದು ವೇಳೆ ಪಾಂಡವರು ರಾಜ್ಯಕ್ಕಾಗ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಳೆಸಿ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌವರಾಜ. ಯೋಧವೇ ಹೊರತು ಪಾಂಡ್ಯವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು. ಮರೆತಿದ್ದನು ಸುಯೋಧನ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯಕ್ಕೆ ವಿಜ್ಞಾಪಿಸಿ ಹೇಳುವೆನು. ನಡೆ ಸುಯೋಧನ. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಮಾವ ಸುಯೋಧನ, ಯಾರು ಎನ್ನೆದುರಿಸಬಲ್ಲವರು? ಈ ಚಲ್ಲದಂಕ ಮಲ್ಲನ ಯಾರು? ಅವನಾರು ಎನ್ನೆದುರಿಸಬಲ್ಲವರು? ಗಡ್ಡ ನಡುಗಿಸಿ ಬ್ರಹ್ಮಾಂಡವನ್ನೇ ಬರದಿ ಹಾಳುವೆ ಭರತ ಕಂಡವ. ಗಡ್ಡ
ನಡುಗಿಸಿ ಬ್ರಹ್ಮಾಂಡವನ್ನೇ ಬರದಿ ಆಳುವೆ ಭರತ ಕಂಡ ಏಡಿ ಪಾಂಡವರ ಶಿರವನ್ನು ಕಡೆದು ಏಡಿ ಪಾಂಡವರ ಶಿರವನ್ನು ಕಡೆದು ರಣದೊಳ್ಳು ಅವರನ್ನು ಒಲಿಸದೆ ಬಿಡದೆ ರಣದೊಳ್ಳು ಅವರನ್ನು ಒದಿಸದೆ ಬಿಡದೆ ಯಾರು ಎನ್ನೆದುರಿಸಬಲ್ಲವರು ಈ ಚಲ್ಲದಂತ ಮಲ್ಲನ ಯಾರು ಅವನಾರು ಎನ್ನೆದುರಿಸಬಲ್ಲವರು ಅಧಮ ಪಾಂಡವರ ಮದವನ್ನು ಮುರಿದು ಹೇಡಿ ನೀಚರ ಸದೆ ಬಡೆಯುವೆನ ಅಧಮ ಪಾಂಡವರ ಮದವನ್ನು ಮುರಿದು ಹೇಡಿ ನೀಚರ ಸದೆ ಬಡೆಯುವೆನ ರಣದೊಳು ಅವರನ್ನು ಒದಿಸದೆ ಬಿಡದೆ ರಣದೊಳು ಅವರನ್ನು ಒದಿಸದೆ ಬಿಡದೆ ರಣದೊಳ್ಳು ಅವರನ್ನು ಒದಿಸದೆ ಬಿಡನೆ ಯಾರು ಎನ್ನೆದುರಿಸಬಲ್ಲವರು ಈ ಚಲ್ಲದಂಕ ಮಲ್ಲನ ಯಾರು ಅವನಾರು ಇನ್ನಾರು ಎನ್ನೆದುರಿಸಬಲ್ಲವರು ಆವ ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುತ್ತಿಲ್ಲ. ನಡೆಯಮ್ಮ ಹೋಗೋಣ. ನಡೆ ಕುರುಕುಲದ ರಣಕಲಿ ನೀನಾಗುವ ರಣರಂಗದಲ್ಲಿ ನರಬಲಿ ಶೋಧನ ಶಕುನಿ ಶಕುನಿ ಎಂಬ ಮೂರಕ್ಷರದ ಗೂಢಾರ್ಥವೇನಾದರೂ ಬಲ್ಲೇನೋ ಮೂಢ ಹೇಳುವೆನು ಕೇಳು. ಶಾ ಎಂದರೆ ಶಸ್ತ್ರಾಸ್ತ್ರಗಳನ್ನಿಡಿಯದೆ ಶಪಥ. ಹೂ ಎಂದರೆ ಕಳಂಕ ಸ್ವರೂಪವಾದ ಈ ನಿನ್ನ ಕುರುಕುಲವನ್ನು ನೀ ಎಂದರೆ ನಿನ್ನವರಿಂದಲೇ ನಿನ್ನ ನಿರ್ನಾಮ. ಶಕುನಿಯಿಂದ ಕುರುವಂಶ ನಾಮ. ಸುಯೋಧನ, ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿರುವನೋ ಮೂಢ. ಸುಯೋಧನ, ಇನ್ನೆಷ್ಟು ದಿನ ನಿನ್ನ ಅಹಂಕಾರ, ಅಧಿಕಾರ, ಆನಂದ, ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಶೋಧನ ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಈ ಕುರುಕುಲ ವಂಶದ ನಿರ್ನಾಮ. ಆ ಪಾಂಡವರಿಗೆ ಜಯವೋ ಈ ಕೌರವರಿಗಪಜಯವೋ. ಆ ಪಾಂಡವರಿಗೆ ಜಯವೋ ಈ ಕೌರವರಿಗಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಸುಯೋಧನ, ಸರ್ಪದ ಮಡುವಿನಲ್ಲಿ ಈ ಸರಸವನಾಡಲು ಬಯಸುವೆಯ. ಸೇರಿನ ಸರ್ಪದ ಮಡುವಿನಲ್ಲಿ ನೀ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ಹೊಂದುವೆನ. ನಿನ್ನ ವಿನಾಶಕ್ಕೆ ನಾಂದಿಯ
ಒಡನಾಡಿ ಆನಂದವನ ಹೊಂದುವೆನು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ ಸುಯೋಧನ. ಕೌರವ ಕುರಿಗಳ ಕೊಬ್ಬಿಸುವೆ ಆ ಕುರಿಗಳ ರಣದಲ್ಲಿ ಕೊಲ್ಲಿಸುವೆ. ಕೌರವ ಕುರಿಗಳ ಕೊಬ್ಬಿಸುವೆ ಆ ಕುರಿಗಳ ರಣದಲ್ಲಿ ಕೊಲ್ಲಿಸುವೆ. ದರ್ಪಣ ನೀಡುವೆ ಅನುಜರಿಗೆ ನೆಮ್ಮದಿ ಒಂದು ನೀರಿಂದು. ದರ್ಪಣ ನೀಡುವೆ ಸೋದರರೇ ನೆಮ್ಮದಿ ಒಂದಿರಿ ನೀರಿಂದು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸುಯೋಧನ ಸುಯೋಧನ ಬೋರ್ಗರವ ಬಿರುಗಾಳಿಗೆ ಸಾಡಿದ ಕಾರ್ಬಾಣವನ್ನು ಎಬ್ಬಿಸಿ ಗುಡುಗು ಸಿಡುಗಳನ್ನೇ ಬೆಂಚಿ ಅಂತ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡುಗಳ ದಳಗಳು ಅಂತ ಮಾಡಿ ಇಲ್ಲಿ ಕುರಿ ಸಾಮ್ರಾಜ್ಯವು ಈ ಶಕುನಿಯ ಕೃತಿ ಶರ್ಮದ ವಿಷದ ಮಳೆಗೆ ಸಿಕ್ಕಿ ಹೊರಚಾಗಲಿ. ಪರಮಾತ್ಮ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂದಮ ಪರಂದಮ ಲಕ್ಷ್ಮೀ ರಮಣ ನಿಜಯ ಚರಣ ಪರಮಾತ್ಮ ಲಕ್ಷ್ಮೀ ರಮಣ ನಿನ್ನಯ ಚರಣ ಧ್ಯಾನ ನಿರಂತರ ಮಾಡುವೆ ಗುಣಗಾನ ಪರಮಾತ್ಮ ಧ್ಯಾನ ನಿರಂತರ ಮಾಡುವೆ ಗುಣಗಾನ ಸಕಲ ಭಕ್ತರನ್ನು ಕಾಯುವ ದೇವ ಪರಮಾತ್ಮ ಸಕಲ ಭಕ್ತರನ್ನು ಕಾಯುವ ದೇವ ನೀನೇ ಸಕಲವೇ ಪಾಪ ವಿದೂರ ಪರಮಾತ್ಮ ನೀನೇ ಸಕಲವೇ ಪಾಪ ವಿದೂರ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂದಮ ಪರಂದಮ ಪರಂದಮ
ಚರಣ ಪರಮಾತ್ಮ ಲಲಿತ ಕಲಾಕವ ಲೋಕೋದರ ಶ್ರೀಧರ ಸುಂದರ ಸಾಕ್ಷಾತ್ಕಾರ ಪರಮಾತ್ಮ ಶ್ರೀಧರ ಸುಂದರ ಸಾಕ್ಷಾತ್ಕಾರ ಮುನಿಜರ ಮಾನಸ ಮಂದಾರ ಪರಮಾತ್ಮ ಮುನಿಜರ ಮಾನಸ ಮಂದಾರ ನೀನೇ ಸಕಲವೇ ಪಾಪ ವಿದೂರ ಪರಮಾತ್ಮ ನೀನೇ ಸಕಲವೇ ಪಾಪ ವಿದೂರ ನಿನ್ನಯ ನಾಮ ಹೇ ಘನಶ್ಯಾಮ ಪಾವನ ಚರಿತ ಪರಂದಮ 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 ಪರಮಾತ್ಮ ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ಇಂದಿಗೆ ಪರಮಪುರುಷನು ತನ್ನ ಅಭಯ ಹಸ್ತವನ್ನು ತನ್ನ ಮಸ್ತಕದ ಮೇಲೆ ಇರಿಸುವನು. ಯಾವಾತನ ಮಂಗಳ ಸ್ವರೂಪವು ಅನವರ್ತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸರ್ವಜ್ಞ ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ದ್ವಿರಮಣಿಗೆ ಹೋಗ್ತಿರುವಾಗ ಈ ಪಾಮರಾದನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ. ಪರಮಾತ್ಮ ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವನು ಪರಮಾತ್ಮ. ಈ ಕ್ಷೀರವು ತನಗೆ ಅರ್ಪಿತವಾಗಲಿ ಪರಮಾತ್ಮ. ಕೃಷ್ಣಾರ್ಪಣಮಸ್ತು ಪರಮಾತ್ಮ. ಮೊರೆ ಕೇಳಿ ನೀ ಬಾರಯ್ಯ ಮೊರಾರಿ ಭಕ್ತನ ಮೊರೆ ಹಾಲಿಸಿ ಪರಮಾತ್ಮ. ಮೊರೆ ಕೇಳಿ ನೀ ಬಾರಯ್ಯ ಮೊರಾರಿ ಭಕ್ತನ ಮೊರೆ ಹಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಪರಮಾತ್ಮ. ರುಕ್ಮಣಿ ಲೋಲ ವಾರಿಜಮಾಲ ಪರಮಾತ್ಮ. ರುಕ್ಮಿಣಿ ಲೋಲ ವಾರಿಜಮಾಲ ವರ ಗುಣಶೀಲ ವಸುದೇವ ಪಾಲ ಪರಮಾತ್ಮ. ವರ ಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೆ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ ಪರಮಾತ್ಮ. ಬಣ್ಣಿಸಲಹುದೆ ನಿನ್ನಯ ಲೀಲಾ ನೀರಜಲೋಚನ ದರ್ಶನ ತಾರ ಪರಮಾತ್ಮ. ನೀರಜ
ಲೋಚನ ದರ್ಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆ ಹಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಭಕ್ತ ಶಿರೋಮಣಿ ಕುಶಲವೇ? ಪರಮಾತ್ಮ, ಈ ದಿನದ ಮೇಲೆ ಹಿಂದಿಗೆ ದಯ ತೋರಿ ದರ್ಶನವಿತ್ತೇ ಪರಮಾತ್ಮ. ತನ್ನ ಪಾದಸುಳಿಯಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು ದೇವ. ತಾವು ಮಾರ್ಗಾಯಸದಿಂದ ಬಳದು ಬಂದಿರೋ ಕಾರಣ ಈ ಪೀಠದಲ್ಲಿ ಕುಳಿತು ನನ್ನ ಆದಿತ್ಯವನ್ನು ಸ್ವೀಕರಿಸು ಪರಮಾತ್ಮ. ಪರಮಾತ್ಮ, ಇದರ ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನರ್ಪರ್ವ, ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿಗೆ ರಸ ಕೃಷ್ಣ, ಪರಮಾತ್ಮ ಮುಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ ನಮಸ್ತೆ ನಮೋ ನಮ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದೇ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದೇ, ಹರಿಸಿದೆಯ ಅಂದ ಕಾರ ಮನದೇ. ಪರಮಾತ್ಮ, ಹರಿಸಿದೆಯ ಅಂದ ಕಾರ ಮನದೇ, ಬೆಳಗಿದೆಯ ಮನ ಮಂದಿರದೇ. ಪರಮಾತ್ಮ, ಪಾಲ ಕಡಲೊಳ್ಳೋ ಲೀಲೆಯಿಂದ ಆಡಿದ ಲೋಲ ಲೋಚನ ವಂದಯ ಸ್ವಾಮಿ. ಪರಮಾತ್ಮ, ಪಾಲ ಕಡಲೊಳ್ಳೋ ಲೀಲೆಯಿಂದ ಆಡಿದ
ಲೋಲಲೋಚನೆ ವಂದೆಯ ಸ್ವಾಮಿ. ಪರಮಾತ್ಮ ಕಡೋತಿಲಯಾದಾಗೆ ಜಗನ ಕಡದೋರಿಯೇ. ಪರಮಾತ್ಮ ಕಡೋಸಿಲಯೋದಯೇ ಜಗನ ಕಡದೋರಿಯೇ ಭವ್ಯ ಮೂರುತಿಯ ಮಾಡಿದೆಯ. ಪರಮಾತ್ಮ ಭವ್ಯ ಮೂರುತಿಯ ಮಾಡಿದೆಯ. ತರುಣ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕಳಿಸಿದೆಯ. ಪರಮಾತ್ಮ ತರುಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಧರಿಸಿದೆಯ. ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದೆಯ. ಪರಮಾತ್ಮ ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದೆಯ. ಹರಿಯಲೆಂತು ಗುಣ ರೂಪಗಳು ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓ ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂದ ಕಾರ ಮನದೆ. ಬೆಳಗಿದೆಯ ಮನ ಮಂದಿರದೆ ಮನ ಮಂದಿರದೆ ಮನ ಮಂದಿರದೆ. ವಿದುರ, ಪರಮಾತ್ಮ ನಿನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಾಸವಾಗಿ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡುವಿದಿರಾ? ಪರಮಾತ್ಮ ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ಅನುಸ್ವರೂಪಿಯಾದನು ತಮಗೆ ಏನು ಕೊಡಬಲ್ಲನು ದೇವ? ವಿದುರ, ಪರಮಾತ್ಮ ನೀನೇನು ಸಾಮಾನ್ಯನೇ? ಪರಮಾತ್ಮ ನಾನು ಕಾರ್ಯಯಾತಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಗಟ್ಟಿ ಇಲ್ಲಿಯವರೆಗೆ ಸೆಳೆದುಕೊಂಡು ಬಂದಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡುವುದಿರಾ? ಪಡವಿಯೋ ಭಕ್ತ ಚಿರಾಮಣಿ ನೀನೇ ಬಲ್ಲೆ ನಿನ್ನಯ ಮನವ. ಪರಮಾತ್ಮ ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾದದಿ ಚಿತ್ತವನೊಲಿಯದೆ. ಇದರ ಪರಮಾತ್ಮ ಭಕ್ತಿಯ ಪಾದದಿ ಚಿತ್ತವನೊಲಿಯದೆ ಎತ್ತಪೋದರು ಮನ ಹೊಸದಿ ಬಾಪದ. ಎತ್ತ ಪೋದರು ಮನ ಇತ್ತಲೆ ಬಾರ್ಪದ ಸಕ್ತನೆಲ್ದೆನಿಸಿದ. ವಿದುರ ವಿದುರ ಸಕ್ತನೆಲ್ದೆನಿಸಿದ ಮತ್ತೆ ದುರ್ಯೋಧನ. ವಿದುರ ಶಕ್ತನೆಲ್ದೆನಿಸಿದ ಮತ್ತೆ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮನಿರುವನೆ. ಭಕ್ತನೆ ನಿನಗಿಂತ ಉತ್ತಮನಿರುವನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ವಿದುರ, ಪರಮಾತ್ಮ ಸರ್ವತಾ ನನ್ನನ್ನೇ ಜ್ಞಾನಿಸುತ್ತಾ ಪ್ರಪಂಚದ ಆಗುಭೋಗಗಳೆಲ್ಲ ತೊರೆದು 40 ವರ್ಷಗಳಿಂದ ಈ ಕುಟೀರದಲ್ಲಿ ಜೀವಿಸುತ್ತಿರುವ ನೀನು, ನಿನ್ನ ಭಕ್ತಿಯನ್ನು ನಾನು ಹರಿಯೇನೆ. ಇರಲಿ, ಮೊದಲು ನನಗೆ ಏನಾದರೂ ಆಹಾರವಿಂದು ಕೊಡುವಿದರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಿದೆ, ಮತ್ತೇನಿರುವುದು ಪರಮಾತ್ಮ? ಏನು? ಗೋಮಾತೆಯ ಶಿರವೇ ನನಗೆ ಅತ್ಯಂತ ಪ್ರಿಯವಾದ ವಸ್ತುವೆ. ಹಿಂದೆ ಕುಚೇಲನು ತಂದಿದ್ದ ಅವಲಕ್ಕಿ ಸಾರವು ಆಹಾ ನನಗೀಗಲೂ ಸವಿದಂತಿದೆ. ಹಿಂದೆ ನಾನು ರಾಮಾವತರಲ್ಲಿದ್ದಾಗ ನನ್ನ ಭಕ್ತರಾದ ಸಬರಿಯು ಕಚ್ಚಿ ನೋಡಿ ಹಾರೈಸಿಟ್ಟಿದ್ದ ಹಣ್ಣಿನ ರುಚಿಯು ಆಹಾ ಈಗಲೂ ಸವಿದಂತಿದೆ. ಇವೆಲ್ಲಕ್ಕಿಂತ ಅತ್ಯುತ್ತಮವಾದ ಕ್ಷೀರವು ನಿಲ್ಲಿರುವುದು ಎಲ್ಲಿ? ಅದನ್ನೇ ಕೊಡುವಿದರಾ? ಆಗಬಹುದು ಪರಮಾತ್ಮ. ಏಕೆ ವಿದರಾ? ಪರಮಾತ್ಮ, ಏಕೆ ತವಕ ಪಡ್ತಿರುವೆ? ಪರಮಾತ್ಮ, ಈಗ ತಾನೇ ಕ್ಷೀರವನ್ನು ತಮ್ಮ ಪಾದಕ್ಕೆ ಅರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾನ ಮಾಡಿಬಿಟ್ಟು ದೇವ. ಏನು? ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು. ಎಲ್ಲಿ? ಆ ಪಾತ್ರೆಯನ್ನೇ ಕೊಡುವುದಿರಾ? ಆಗಬಹುದು ಪರಮಾತ್ಮ. ಇದು ಸ್ವೀಕರಿಸಿ ಪರಮಾತ್ಮ. ನೋಡಿದೆ ವಿದರಾ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅನೀಕ್ಷದಿಂದ ತಮ್ಮ ತುದಿಯಾಳಿಗೂ ಸಹ ನೆನೆಯುವಲ್ಲ ಪರಮಾತ್ಮ. ಹೇಗೆ ನಡೆಯುವುದ ವಿದರಾ? ನೋಡುತ್ತಿರುವ ಪರಮಾತ್ಮ, ನೀನು ಕೊಟ್ಟ ಕ್ಷೀರವು ನಾನು ಕುಡಿದು ಮಿಕ್ಕಿದ ಕ್ಷೀರವನ್ನೆಲ್ಲ ಚೆಲ್ಲಿ ಆ ದುರ್ಯೋಧನನ ಅರಮನೆಯ ಮುಂದೆ ಸಾಗರವಾಗಿ ಹರಿಯುತ್ತಿರುವುದು ನೋಡುವುದಿರಾ? ಧನ್ಯಾದನು ಪರಮಾತ್ಮ, ಧನ್ಯನಾದನು. ಬ್ರಹ್ಮಾಂಡದೀಶಂ ಭೂಮಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಸಾಗರ ಶಯನ ಚಿರಸಾಗರ ಶಯನ ಪರಮಾತ್ಮ. ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಪರಮಾತ್ಮ, ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಸಾಗರ ಶಯನ ಚಿರಸಾಗರ ಶಯನ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ ನಾಮಾದಿ ದೇಯವು ಬಲು ಹಮರ. ಪರಮಾತ್ಮ, ವಾಮನ ರೂಪ
ಜಗದ ಬಲಿಹರ ನಿನ್ನ ನಾಮಾದಿದೇಯವು ಬಲು ಅಮರ ವಮರೊಳನೆ ಕರುಣೆಯ ತೋರೆ ಪರಮಾತ್ಮ ವಮರೊಳನೆ ಕರುಣೆಯ ತೋರೆ ತಮಸ ನೀಡಿದ ದಾಮೋದರ ಪರಮಾತ್ಮ ತಾಮಸ ನೀಡಿದ ದಾಮೋದರ ಸಾಗರ ಶಯನ ಶಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಪರಮಾತ್ಮ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಶಿರಸಾಗರ ಶಯನ ಪರಮಾತ್ಮ ನವಕೋಟಿ ನಾಮದ ನಾರಾಯಣ ನರವೇಶ ನರ ಜನ್ಮ ಪಾರಾಯಣ ಪರಮಾತ್ಮ ನವಕೋಟಿ ನಾಮದ ನಾರಾಯಣ ನರವೇಶ ನರ ಜನ್ಮ ಪಾರಾಯಣ ಬಣ್ಣಿಸಲವುದೇ ನಿನ್ನಯ ಲೀಲಾ ಪರಮಾತ್ಮ ಬಣ್ಣಿಸಲಹುದೆ ನಿನ್ನಯ ಲೀಲಾ ಮನ್ನಿಸಿ ಕಾಪಾಡು ಯದುನಂದನ ಪರಮಾತ್ಮ ಮನ್ನಿಸಿ ಕಾಪಾಡು ಯದುನಂದನ ಸಾಗರ ಶಯನ ಶಿರಸಾಗರ ಶಯನ ಶಿರಸಾಗರ ಶಯನ ಸಾಗರ ಶಯನ ಶಿರಸಾಗರ ಶಯನ ಪರಮಾತ್ಮ ಕ್ಷೀರಸಾಗರ ಶಯನಾದ ಇನ್ನು ನನ್ನನ್ನು ಕೃತಾರ್ಥನಾಗೂ ಮಾಡಿದೆ ಪರಮಾತ್ಮ ಪರಮಾತ್ಮ ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರೇ ಪರಮಾತ್ಮ ನಾನೀಗ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಇದರ ಪರಮಾತ್ಮ ನಾನು ನನ್ನ ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವೆ. ಆ ಭಕ್ತರಾದ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ದೇವ ನಿನ್ನದು. ಇದರ ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಹಲವಾರು ರಹಸ್ಯಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಅಲ್ಲಿ ಒಂದು ಎಂದೂ ನಡೆಯದ ಒಂದು ವಿಚಿತ್ರವನ್ನು ನಡೆಯುವುದು. ಅಲ್ಲಿ ನೀನು ಬಾ ವಿದುರ, ನೋಡುವಂತೆ. ಆಗಬಹುದು ಪರಮಾತ್ಮ. ವಿದುರ, ಮರೆದಿದ್ದೆನು. ನೀನು ಬರುವಾಗ ನಿನ್ನಲ್ಲಿರುವ ಶಿವಧನಸ್ಸನ್ನು ತೆಗೆದುಕೊಂಡು ಬಾ ವಿದುರ. ಆಗಬಹುದು ಪರಮಾತ್ಮ. ಜಗದ ಜೀವನದ ತನುನಿ ಜಗದ ಜೀವನ ದಾತನುನಿ ಪರಮಾತ್ಮ. ಜಗದ ಜೀವನದ ತನುನಿ ಜಗದ ಜೀವನ ದಾತನುನಿ ಪರಮಾತ್ಮ. ಆಡಿಸಿ ಕುಣ್ಣಿಸಿ ಮಾಯೆಯ ಕ್ಷಮಿಸಿ ಪರಮಾತ್ಮ. ಆಡಿಸಿ ಕುಣ್ಣಿಸಿ ಮಾಯೆಯ ಕ್ಷಮಿಸಿ ಈ ಮನ ಮಿಡಿಯುವ ಮೋಕ ರೂಪ ದೇವ ಜಗದ ಪರಮಾತ್ಮ.
ಚರಣೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮಲೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಗಿಲ್ಲ ಜಗದ ಜೀವರಲೆ ಪರಮಾತ್ಮ ಬಲ್ಲವರಿಗಿಲ್ಲ ಜಗದ ಜೀವರಲೆ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಪ ಪರಮಾತ್ಮ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದಾತನು ನೀ ಅಟಿಸಿ ಕುಣಿಸಿ ಮಾಯಯ್ಯ ಕ್ಷಮಿಸಿ ಈ ಮನ ಹಿಡಿಯುವ ಮೋಹಕ ರೂಪ ದೇವ ಜಗದ ಜೀವನದಾತನು ನೀ ಜಗದ ಜೀವನ